ഡോർണിലുള്ള വിശുദ്ധ അന്തൻ പുണ്യാളൻ്റെ ദേവാലയത്തിൽ ഇന്ന് കൊടിയേറ്റമാണ്. കൊടിയേറ്റ തിരുക്കർമ്മത്തിലേക്ക് മൈസൂരിലെ ബിഷപ്പ് ബെർണാഡ് മോറിസ് വന്നു. കൊടിയേറ്റവും മറ്റുള്ള കാര്യങ്ങളും നിർവഹിക്കുന്നതാണ്. ഇന്ന് തുടങ്ങി ജൂൺ 13 വരെയാണ് എല്ലാ ദിവസവും കുർബാനയും മറ്റുള്ള കാര്യങ്ങളും ഉണ്ടായിരിക്കുന്നതാണ്. ജൂൺ 13 തീയതിയാണ് പെരുന്നാൾ. പെരുന്നാൾ ദിവസം മൂന്ന് ഭാഷയിലായിരിക്കും കുർബാന ഉണ്ടാകുക. മെയിനായിട്ട് കന്നഡത്തിലും തമിഴിലും ഇംഗ്ലീഷിലുമായിട്ട് മൂന്ന് ഭാഷയിലും കുർബാന ഉണ്ടായിരിക്കും. പിന്നെ ജൂൺ 13 അന്ന് 10 മണിക്കത്തെ കുർബാന ബിഷപ്പിനായിരിക്കും അർപ്പിക്കുക. എല്ലാ ഭക്തജനങ്ങളും അന്നേ ദിവസം വന്നു വിശുദ്ധ അന്തൻ പുണ്യാളൻ്റെ അനുഗ്രഹങ്ങൾ വാങ്ങിച്ച്, മധ്യസ്ഥയെ അപേക്ഷിച്ച് അനുഗ്രഹം വാങ്ങിച്ച് വളരെ ശാന്തയും ശാന്തതയോടും എളിമയോടും കൂടി അവർ വളരെ നിറഞ്ഞ മനസ്സോടുകൂടി തിരികെ പോകുന്നത്. പിന്നെ അന്നേ ദിവസം തന്നെ വൈകുന്നേരം കുർബാനക്കെല്ലാം ശേഷം പ്രദക്ഷിണം ഉണ്ടായിരിക്കും. പ്രദക്ഷിണം ദേവാലയത്തിൻ്റെ ആ മുമ്പിലുള്ള വഴിയിലൂടെ ശരിക്കും പറഞ്ഞ ഒരു മുഴുവൻ സ്ഥലം കറങ്ങിയിട്ടായിരിക്കും തിരികെ വരിക. പ്രിയ സഹോദര സഹോദരരെ, സന്ത അന്തോണി അവര ഹബ്ബദ നിമിത്ത ഈ ದೋರ್ನಹಳ್ಳಿಯಲ್ಲಿ ಅವರ ಗೌರವಾರ್ಥ ಧ್ವಜಾರೋಹಣವನ್ನು ನಾವು ಮಾಡುತ್ತಿದ್ದೇವೆ. ಹಳೆಯ ಒಡಂಬಡಿಕೆಯಲ್ಲಿ ನಾವು ಓದುವಂತೆ ದೇವರ ಮತ್ತು ಅವರ ಸೇವಕ ಮೋಶೆಯ ವಿರುದ್ಧ ಗೊಣಗಾಡಿ ಪಾಪಗೈದ ಇಸ್ರಾಯೇಲರು ವಿಷ ಸರ್ಪಗಳ ಕಡಿತದಿಂದ ಸಾಯುವ ಶಾಪಕ್ಕೆ ಗುರಿಯಾದರು. ತಮ್ಮ ತಪ್ಪಿನ ಅರಿವಾದಾಗ ಮನಪರಿವರ್ತನೆ ಆದೇಶದ ಮೇರೆಗೆ ಮೋಶೆ ಕಂಚಿನ ಸರ್ಪವೊಂದನ್ನು ಮಾಡಿ ಅದನ್ನು ಒಂದು ಸ್ತಂಭದ ಮೇಲೆ ಇರಿಸಿದನು. ವಿಷ ಸರ್ಪಗಳ ಕಡಿತಕ್ಕೆ ಒಳಗಾದವರು ಈ ದಡವನ್ನು ವೀಕ್ಷಿಸಿದಾಗ ಸಾವಿನಿಂದ ಪಾರಾದರು. ಅದು ಪಾಪ ಮತ್ತು ನಿತ್ಯ ಮರಣದಿಂದ ನಮ್ಮನ್ನು ರಕ್ಷಿಸಲು ಶಿಲುಬೆಗೆ ಏರಿಸಿದ ಪ್ರಭು ಯೇಸುವಿನ ಮುನ್ಸೂಚಿಯಾಗಿತ್ತು. ನಾವೀಗ ಮಾಡಲಿರುವ ಧ್ವಜಾರೋಹಣ ನಮ್ಮ ರಕ್ಷಣೆಯನ್ನು ನೆನಪಿಗೆ ತರಲಿ. ಪಾಪವನ್ನು ತೊರೆದು ದೇವರತ್ತ ತಿರುಗಲು ಇದು ನಮ್ಮೆಲ್ಲರನ್ನು ಆಹ್ವಾನಿಸಲಿ. ಪವಿತ್ರ ಗ್ರಂಥದಿಂದ ವಾಚನ. ಸಹೋದರ ಸಹೋದರಿಯರೇ, ಸಂಘ ಕಾಂಡದಿಂದ ವಾಚನವನ್ನು ಆಲಿಸೋಣ. ಇಸ್ರಾಯೇಲರು ಹೋರ್ ಬೆಟ್ಟದಿಂದ ಹೊರಟು ಏದೋಮ್ಯರ ನಾಡನ್ನು ಸುತ್ತಿಕೊಂಡು ಹೋಗುವುದಕ್ಕೆ ಕೆಂಪು ಕಡಲಿನ ಮಾರ್ಗವಾಗಿ ಪ್ರಯಾಣ ಮಾಡಿದರು. ಈ ಮಾರ್ಗದ ಆಯಾಸದಿಂದ ಅವರಿಗೆ ಬೇಸರವಾಯಿತು. ಆಗ ಅವರು ದೇವರಿಗೂ ಮೋಶೆಗೂ ವಿರುದ್ಧ ಮಾತನಾಡತೊಡಗಿದರು. ನೀವು ನನ್ನನ್ನು ಈ ಮರಳುಗಾಡಿನಲ್ಲಿ ಕೊಲ್ಲಬೇಕೆಂದು ಈಜಿಪ್ಟ್ ದೇಶದಿಂದ ಕರೆದುಕೊಂಡು ಬಂದಿರೋ? ಇಲ್ಲಿ ಆಹಾರವಿಲ್ಲ, ನೀರು ಇಲ್ಲ. ಈ ನಿಸ್ಸಾರವಾದ ಆಹಾರವನ್ನು ತಿಂದು ತಿಂದು ನಮಗೆ ಬೇಸರವಾಗಿದೆ ಎಂದು ಹೇಳತೊಡಗಿದರು. ಅದಕ್ಕೆ ಸರ್ವೇಶ್ವರ ವಿಷ ಸರ್ಪಗಳನ್ನು ಅವರ ನಡುವೆ ಬರಮಾಡಿದರು. ಅವು ಆ ಜನರನ್ನು ಕಚ್ಚಿದವು. ಬಹುಜನ ಸತ್ತು ಹೋದರು.
ಆಗ ಜನರು ಮೋಶೆಯ ಬಳಿಗೆ ಬಂದು, ನಾವು ನಿಮಗೂ ಸರ್ವೇಶ್ವರನಿಗೂ ವಿರುದ್ಧ ಮಾತನಾಡಿ ದೋಷಿಗಳಾದೆವು. ಈ ಸರ್ಪಗಳು ನಮ್ಮನ್ನು ಬಿಟ್ಟು ತೊಲಗುವಂತೆ ಸರ್ವೇಶ್ವರನನ್ನು ಪ್ರಾರ್ಥಿಸಿ ಎಂದು ಬೇಡಿಕೊಂಡರು. ಮೋಶೆ ಜನರ ಪರವಾಗಿ ಪ್ರಾರ್ಥಿಸಿದನು. ಸರ್ವೇಶ್ವರ ಅವನಿಗೆ, ನೀನು ಕಂಚಿನಿಂದ ವಿಷ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜ ಸ್ತಂಭದ ಮೇಲೆ ಎತ್ತಿ ನಿಲ್ಲಿಸು. ಸರ್ಪಗಳಿಂದ ಗಾಯಗೊಂಡ ಪ್ರತಿಯೊಬ್ಬನು ಅದನ್ನು ನೋಡಿ ಬದುಕಿಕೊಳ್ಳುವನು ಎಂದು ಆಜ್ಞಾಪಿಸಿದರು. ಅಂತೆಯೇ ಮೋಶೆ ಕಂಚಿನಿಂದ ಸರ್ಪದ ಆಕಾರವನ್ನು ಮಾಡಿಸಿ ಧ್ವಜ ಸ್ತಂಭದ ಮೇಲೆ ಇಳಿಸಿದನು. ಸರ್ಪಗಳಿಂದ ಗಾಯಗೊಂಡವರಲ್ಲಿ ಯಾರು ಯಾರು ಆ ಕಂಚಿನ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಬದುಕಿಕೊಂಡರು. ಪ್ರಭುವಿನ ವಾಕ್ಯ. ಸಂತ ಅಂತೋನಿ ಅವರ ಹಬ್ಬದ ಉತ್ಸವದ ನಿಮಿತ್ತ ಅವರ ಗೌರವಾರ್ಥ ಧ್ವಜಾರೋಹಣ ಮಾಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಹಬ್ಬದ ಆಚರಣೆಗೆ ಅಗತ್ಯವಿರುವ ಎಲ್ಲಾ ಕೃಪಾವರಿಗಳಿಗಾಗಿ ಪಿತಾ ದೇವರನ್ನು ನಾವೀಗ ಧೈರ್ಯದಿಂದ ಪ್ರಾರ್ಥಿಸೋಣ. ನಿಮ್ಮ ಉತ್ತರ, ಪ್ರಭು ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಭು, ಸಂತ ಅಂತೋನಿ ಅವರ ಹಬ್ಬದ ನಿಮಿತ್ತ ಧ್ವಜಾರೋಹಣ ಮಾಡಲು ಇಲ್ಲಿ ನೆರೆದಿರುವ ನಾವೆಲ್ಲರೂ ಯೇಸುವಿನ ಅವರ ಬೋಧನೆಯನ್ನು ಆದರ್ಶವನ್ನು ಪಾಲಿಸುತ್ತಾ ಸ್ವರ್ಗ ಸಾಮ್ರಾಜ್ಯದ ಸೌಭಾಗ್ಯಕ್ಕೆ ನಮ್ಮ ಹೃದ್ಮನಗಳನ್ನು ಸಿದ್ಧಪಡಿಸಲು ಬೇಕಾದ ಕೃಪಾವರಗಳನ್ನು ನೀಡಿರೆಂದು ಪ್ರಾರ್ಥಿಸೋಣ. ಪ್ರಭು ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಈ ಹಬ್ಬದ ಆಚರಣೆಗಾಗಿ ನಾವು ಕೈಗೊಳ್ಳುತ್ತಿರುವ ಸಕಲ ಸಿದ್ಧತೆಗಳು ಸುಗಮವಾಗಿ ಸಾಗಿ ನಮ್ಮ ಧರ್ಮ ಕೇಂದ್ರ ಎಲ್ಲಾ ಕುಟುಂಬಗಳು ಪ್ರೀತಿಯಲ್ಲೂ ಐಕ್ಯತೆಯಲ್ಲೂ ಬಾಳಲು ಇವು ನೆರವಾಗಲೆಂದು ಮಾಡಲೆಂದು ಪ್ರಾರ್ಥಿಸೋಣ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಮೇಲೇರಿರುವ ಈ ಧ್ವಜವು ತನ್ನನ್ನು ಈಕ್ಷಿಸುವ ಸರ್ವರನ್ನು ಪ್ರಾರ್ಥನೆ ಮತ್ತು ದೇವರ ವಾಕ್ಯದ ಧ್ಯಾನಕ್ಕೆ ಆಕರ್ಷಿಸಲಿ. ಈಗ ಎಲ್ಲರೂ ಮನ ಪರಿವರ್ತನೆ ಹೊಂದಿ ದೇವರ ಸನ್ನಿಧಿಗೆ ಬಂದು ತಮ್ಮ ಪಾಡಿಗೆ ಬೇಕಾದ ಶಾಂತಿ ಸಮಾಧಾನ ಆಶೀರ್ವಾದವನ್ನು ಹೇರಳವಾಗಿ ಪಡೆಯುವಂತೆ ಪ್ರಾರ್ಥಿಸೋಣ. ಸರ್ವಶಕ್ತ ತಂದೆಯೇ, ಸಂತ ಅಂತೋನಿಯವರ ಹಬ್ಬದ ಗೌರವಾರ್ಥ ಧ್ವಜಾರೋಹಣ ಮಾಡಲು ನೆರೆದಿರುವ ನಿಮ್ಮ ಈ ಭಕ್ತರ ಭಿನ್ನಹಗಳನ್ನು ದಯೆಯಿಂದ ಆಲಿಸಿರಿ. ನಮ್ಮ ಈ ಹಬ್ಬದ ಆಚರಣೆಗೆ ಮತ್ತು ದೈನಂದಿನ ಜೀವನಕ್ಕೆ ಬೇಕಾದ ಎಲ್ಲಾ ಕೃಪಾವರಗಳನ್ನು ನಮಗೆ ಅನುಗ್ರಹಿಸಿರಿ ಹಾಗೂ ಶಾಂತಿ ಸಮಾಧಾನವನ್ನು ಹೇರಳವಾಗಿ ಪಡೆಯುವಂತೆ ಪ್ರಾರ್ಥಿಸೋಣ. ಪ್ರಭು ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ನಾವೀಗ ಪ್ರಿಯರೇ, ಪ್ರಭು ಯೇಸು ಕಲಿಸಿದ ಪ್ರಾರ್ಥನೆಯನ್ನು ಭಕ್ತಿಯಿಂದ ಹೇಳೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನಡೆಯುವ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಆಹಾರದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸಿರಿ, ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಕರುನಾಡು ತಂದೆಯೇ, ಸಂತ ಅಂತೋನಿಯವರ ಹಬ್ಬದ ಗೌರವಾರ್ಥ ಆರೋಹಣ ಮಾಡಿರುವ ಹಾಗೂ ನಮ್ಮ ವಿಶ್ವಾಸವನ್ನು ಸೂಚಿಸುವ ಈ ಧ್ವಜವನ್ನು ಆಶೀರ್ವದಿಸಿರಿ. ಈ ಧ್ವಜ ಪಾಪ ಪಿಶಾಚಿ ಮತ್ತು ಮರಣದ ಮೇಲೆ ಕ್ರಿಸ್ತರು ಗಳಿಸಿದ ವಿಜಯದ ಸಂಕೇತವಾಗಲಿ. ಈ ಹಬ್ಬವನ್ನು ಕೊಂಡಾಡುತ್ತಿರುವ ನಮ್ಮೆಲ್ಲರ ಜೀವನ ಹಾಗೂ ನಡೆ ನುಡಿ ಈ ಧ್ವಜದಂತೆ ಸ್ವರರನ್ನು ಪ್ರಭು ಕ್ರಿಸ್ತರತ್ತ ಆಕರ್ಷಿಸಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸರ್ವಸತ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ. ಬಂದಿದ್ದೀರಾ ಬಂದಿದ್ದೀರಾ
ಕ್ಷೇತ್ರವನ್ನು ಬನ್ನಿ